ಅಹೇ ಸುಂದರಿ, ನಿಮ್ಮ ಪತಿಗಳಾದ ಗಂಧರ್ವರು ಅಂತ ಬಲಾಢ್ಯರಾದರೆ ಪರರ ಸೇವೆಯಲ್ಲಿ ಯಾತಕ್ಕಾಗಿ ಹುಟ್ಟಿದವರೆಂದು ಕೇಳಿಯ? ಹೌದು ಸುಂದರಿ. ವಿಧಿಲಿಖಿತ ಮೀನುವರು ಯಾರು? ಅಹೇ ಸುಂದರಿ, ಭ್ರಷ್ಟ ವಿಧಿಲಿಖಿತ ಒಂದು ಕಡೆ ಇರಲಿ. ನನ್ನ ಪತಿಗಳು ಐವರೆಂದು ಹೇಳಿದೆಯಲ್ಲ, ನಿನ್ನಂತ ಸುಂದರಾಂಗಿಯನ್ನು ಅನುಭವಿಸುವುದನ್ನು ಬಿಟ್ಟು ಎಲ್ಲಿ ಅಡಗಿರುವರು ಸುಂದರಿ? ಹದಮನೆ, ಅಹೇ ಮೋಹನಾಂಗಿ, ನನ್ನ ಪತಿಗಳು ಐವರೆಂದು ಹೇಳಲಿಲ್ಲ. ನಮ್ಮ ಅಕ್ಕಯ್ಯಳು ಹೇಳಿರುವ ಆಗ ಸುಂದರಿ. ಹೌದೇ? ಹೌದು ಸುಂದರಿ, ಮಕ್ಕಳ ಗೊತ್ತೇ ಇರುವುದೇ? ನೀನು ಹೇಳಿರಬಹುದು. ಮೋಡ ಅವಳ ಸೇವೆಯಲ್ಲಿರುವೆಯಲ್ಲ, ನಿನ್ನ ಚರಿತ್ರೆಯನ್ನ ಅಲ್ಲ ಅವಳಿಗೆ ಹೇಳಿರುವೆಯನ್ನು ಸುಂದರಿ. ಭ್ರಷ್ಟ ಅಹೇ ಮೋಹನಂಗಿ, ದುರ್ಮಾರ್ಗ ಸುಂದರಿ, ನನ್ನ ಪತಿಗಳು ಏನಾದರೂ ಬಂದರೆ ಏನು ಮಾಡುವರು ಸುಂದರಿ? ನಿನ್ನನ್ನು 1000 ಹೋಳುಗಳನ್ನು ಮಾಡಿಬಿಡೋರು. ಬಾಳಿರೆ ಅಹೇ ಸುಂದರಿ, ನಿನ್ನ ಗಂಡರನ್ನು ಒಂದೊಂದು ತುಂಡಿಗೆ ಕತ್ತರಿಸಿ ಬಿಡುವರು ಸುಂದರಿ. ಅಂಥ ಬಲವಂತನೇ, ಮಹಾಬಲವಂತ. ಅದು ನಿನ್ನ ಧ್ವನಿಯಿಂದ ತಿಳಿದು. ಏ ಸುಂದರಿ, ನನ್ನನ್ನು ಕೂಡಿ ನೋಡಿ ಎಂಥ ಪರಾಕ್ರಮಿ ಎಂದು ಗೊತ್ತಾಗುವ. ಬಳಿ ಬಳಿರೇ ಎಲ್ಲ ವಿಚಾರನೆ. ಇವಳ ಆಡಿದ ಮಾತುಗಳನ್ನು ಕೇಳಿದೆಯಾ ಬೇಗನೆ? ಕೇಳಿದೆನು ದೇವ. ಎಲ್ಲೋ ಭ್ರಷ್ಟ, ಎಲ್ಲೋ ಹದಮನೆ, ಅಹೇ ಸುಂದರಿ, ನನ್ನ ಪತಿಗಳ ಪರಾಕ್ರಮವು ನೀನೇನು ಬಲ್ಲೆ? ಅಹೇ ಸುಂದರಿ, ನನ್ನ ಪರಾಕ್ರಮವು ನೀನೇನು ಬಲ್ಲೆ? ನನ್ನ ಪತಿಗಳು ಸಿಂಹರಾಜರು. ನಾನು ಅವರಿಗಿಂತ 100 ಪಟ್ಟು ಶತಸಿಂಹ ಶಕ್ತಿ ಬಲವುಳ್ಳ ಕೀಚಕನು. ನೀನು ಸಿಂಗಳಿಕನ ಕಂಡಿಯನು ಭ್ರಷ್ಟ. ಬಳಿ ಬಳಿರೇ ಎಲ್ಲ ವಿಚಾರನೆ. ಆಡಿದ ಮಾತುಗಳನ್ನು ಕೇಳಿದೆಯಾ ಬೇಗನೆ? ಎಂತ ಮಾತು ಮಾತಾಡ್ತಾಳೆ ಅಮ್ಮ? ಇವಳ ಪತಿಗಳು ಸಿಂಹರಂತೆ. ಎಣ್ಣೆ ನೀನಾಡಿದ ಸಲ್ಲದ ನುಡಿಗಳನ್ನು ತಾರಾದರೂ ಹಾಡಿದ್ದರೆ ಅವರನ್ನು ಸೀಳಿ ಸೀಳಿ 1000 ಹೋಳು ಮಾಡಿಬಿಡುತ್ತಿದ್ದೆ ಸುಂದರಿ. ಅವರನ್ನು ಪಿಡಿದು ಸತಪಟ್ಟಿದ್ದು ತುಂಡು ತುಂಡು ಮಾಡಿ ಪಿಚಾಚಿಗಳಿಗೆ ದಂಡಿಯಾಗಿ ಉಣಬಡಿಸುತ್ತಿದ್ದನು. ವೈಯಾರಿ ಅಂದರೆ ಮಾಡಿಬಿಡೋನು. ಮೋಜಿಗೆಷ್ಟು ಸೈರಿಸಿಕೊಂಡ ಕಾಲಕ್ಕೂ ನಿನ್ನ ಕೆಟ್ಟ ಬುದ್ಧಿ ಅಂಬಿರಲಿಲ್ಲ. ತಟ್ಟನೆ ನಿನ್ನನ್ನು ಎತ್ತಿಕೊಂಡು ಏಕಾಂತಕ್ಕೆ ಒಯ್ಯುವೆನು ನೋಡು ಲಾವಣ್ಯ ವದನೆ. ಪಾಪಕ್ಕೆ ಬೇಗನೆ. ಅದೇ ಸುಂದರಿ, ಏ ಮೋಹನಾಗಿ, ಮೈ ಮೇಲೆ ಹೇರು ಬರುವೆ. ನನಗೆ ಇಷ್ಟವಾಗಿರುವ ಅದಕ್ಕೆ ಬರುವೆನು ಸುಂದರಿ. ಇಲ್ಲೋ ಪಾಪಿಷ್ಟ, ಏ ಮೋಹನಾಗಿ, ಕೆಟ್ಟ ಹೋಗುವೆ ನೋಡು. ಕೆಟ್ಟು ಹೋದರ ಚಿಂತೆಗಿಲ್ಲ, ಸುಟ್ಟು ಹೋದರ ಚಿಂತೆಗಿಲ್ಲ. ನಿನ್ನನ್ನು ಮಾತ್ರ ಒಂದು ಸಲ ಅನುಭವಿಸುವುದನ್ನು ಮಾತ್ರ ಬಿಡುವುದಿಲ್ಲ. ನೀನು ಕೆಟ್ಟು ಹೋದ ಮೇಲೆ ನನ್ನನ್ನು ತೆಗೆದುಕೊಂಡು ನೀನೇನು ಮಾಡುವ? ಬೇಕಿದ್ದನ್ನು ಒಂದು ದಿವಸ ಅನುಭವಿಸಿ ಸತ್ತರ ಸಾಕು ಸುಂದರಿ. ಅದೇ ಮೋಹನಾಗಿ, ನನ್ನ ಮಾತು ಕೇಳಬೇಡ, ಅಹೇ ಸುಂದರಿ, ಇಲ್ಲೋ ಕೀಚಕ. ಏ ಮೋಹನಂಗಿ, ಹಾಗೆಲ್ಲ ಕರೆಯಬೇಡ. ಕೀಚಕ ಎಂದು ಕರೆಯಬೇಡ ಸುಂದರಿ, ದೃಷ್ಟ ಎಂದು ಕರೆಯಬೇಕೆ. ಏ ಸುಂದರಿ, ಭ್ರಷ್ಟ ಮೋಹನಾಂಗ ಹೇ ಮೋಹನಾಂಗಿ, ನಾನು ಎಷ್ಟು ವಿಧದಿಂದ ಹೇಳಿದರೆ ನಿನಗೆ ಬುದ್ಧಿ ಬರಲಿಲ್ಲ. ನಾನು ಎಷ್ಟು ಕೇಳಿದರೂ ನಿನಗೆ ಬುದ್ಧಿ ಬರಲಿಲ್ಲ ಸುಂದರಿ. ಹೇ ಮೋಹನಾಂಗಿ, ಧರ್ಮಾರ್ಖಿ, ಏ ಸುಂದರಿ, ಗಂಧರ್ವ ಸತಿಯಾದ ಎನ್ನನ್ನು ಬಯಸಬೇಡ ಭ್ರಷ್ಟ. ಪರಮ ಪಾಪಿಷ್ಟ. ಹಾಗೇ ನಾರಿ
ಅವರಿಬ್ಬರ ಸುದ್ದಿ ಎಂಬಿಡು ಕಾಮಾತುರದಿ ಕರಗಿ ಎಷ್ಟು ಸುಖದಿಂದ ಬೇಳಿದರು ನಿನಗೆ ದಯೆ ಬರಲಿಲ್ಲ. ಸೊಲ್ಲಿಗೆ ನನ್ನ ವಲ್ಲಭರು ಬಲ್ಲಿದವರಂತ ಹೇಳಿದೆಯಲ್ಲ ಸಹಜವಾಗಿ ಹುಲ್ಲರಾದ ಹುಲ್ಲು ಮನುಷ್ಯರು ಎಲ್ಲಿರುವರು ಅದಂಬೇಳು ಅವರನ್ನು ಸೀಳಿ ಸಾವಿರ ಹೋಳು ಮಾಡಿ ನಿನ್ನನ್ನು ಗೆತ್ತಿಕೊಂಡು ಹೋಗುವನೇ ಮೋಹನಂಗೆ. ಮೊದಲು ನಿನ್ನ ಗತಿ ಏನಾಗಿರುವುದು ಏನು ಸುಂದರಿ? ಅವರು ಬಂದರೆ ನಿನ್ನ ಗತಿ ಏನಾಗಬಹುದೆಂದು ನೀನು ತಿಳಿದಕು. ಏಹೇ ಸುಂದರಿ, ಬೆಷ್ಟ ನಾನು ಅವರ ತಂಟಿಗೆ ಹೋದರೆ ಒಬ್ಬರು ಉಳಿಯುವುದಿಲ್ಲ ಸುಂದರಿ. ಹೌದೇನು ಸುಂದರಿ? ಅದು ನಿನ್ನ ಭ್ರಮೆಯಿಂದ ತಿಳಿದ ನಮಗೆಲ್ಲ ಸುಂದರಿ ನಿಜವಾಗುವುದು. ಎಲ್ಲೋ ಮೂಡನೆ ಏ ಸುಂದರಾಂಗಿ, ಏ ಸುಂದರಿ, ಎಲ್ಲೋ ಪಾಪಿಷ್ಟವೇ, ಏ ಮೋಹನಾಂಗಿ, ಎಲ್ಲೋ ನೀಚಾತ್ಮನೆ, ಕೋಮಲಾಂಗಿ, ನಿನ್ನಂತ ಕೆಟ್ಟ ಬುದ್ಧಿನವನನ್ನು ನಾವು ಎಲ್ಲಿಯೂ ಕಾಣಲಿಲ್ಲ. ನೀನು ನನ್ನ ಕೂಡಿದರೆ ಒಳ್ಳೆ ಬುದ್ಧಿ ಕಲಿಯುವನು ಸುಂದರಿ. ಓ ದುರ್ಮಾರ್ಗನೇ, ದುಷ್ಟ ಕಾಮಾಂಧನೇ, ಓ ದುರ್ಮಾರ್ಗನೇ, ದುಷ್ಟ ಕಾಮಾಂಧನೇ, ನೀ ನನ್ನ ಮಾತು ಕೇಳೋ ಕೀಚಕನೇ, ನೀ ನನ್ನ ಮಾತು ಕೇಳೋ ಕೀಚಕನೇ. ಎಂತವರು ಏನಾಗಿರೋ ಎಂತವರಿಗೆ ಏನಾದರೂ ಸುಂದರಿ ಹೇಳು ಸುಂದರಿ. ಕೇಳಿ ನಿನ್ನ ದರವಾಸಿಯನ್ನು ಬಿಡುವೆಯಾ? ನನ್ನ ಮನಸ್ಸಿಗೆ ತಿಳಿದರೆ ಬಿಡುವೆನು, ಇಲ್ಲಂದರೆ ಎತ್ತಿಕೊಂಡು ಹೋಗುವೆನು. ಸುಂದರಿ ಲೆಕ್ಕವಿಲ್ಲದ ಏನು ನಿನ್ನ ಗಂಡರ ಪರಾಕ್ರಮಿ ಆಗಲೆಲ್ಲ ಹೇಳುವಲ್ಲ ಸುಂದರಿ. ಸುಂದರಿ ಶ್ರೀರಾಮ ಬಾಣಕ್ಕೆ ಪ್ರಾಣಬಿಟ್ಟನ. ಚೆನ್ನಾಗಿ ಹೇಳು ಸುಂದರಿ. ಹೇ ಮೋಹನಾಂಗಿ, ಹೆಂಡಕ್ಕೆ ದಶಕಂಠ ರಾವಣನ ಸೀತೆಯನ್ನು ಬಯಸಿ ಶ್ರೀರಾಮ ಬಾಣಕ್ಕೆ ಹತನಾಗಿ ಹೋದನು. ಹಾಗೆ ಸುಂದರಿ ಲೋಹದ ಮನೆ ದಶಕಂಠನ ಸುದ್ದಿಯನ್ನು ಹೇಳುವೆಯಲ್ಲ ಅವನೇ ಬೇರೆ, ನೀನೇ ಶತಸಿಂಹ ಶಕ್ತಿ ಬಲವುಳ್ಳ ಕೀಚಕನೇ ಬೇರೆ. ಲೋಹದ ಮನೆ ಹಾಗೆ ಮೋಹನಾಂಗಿ, ಅದರಂತೆ ನೀನು ಪರಸತಿಯಾದ ಎನ್ನನ್ನು ಬಯಸಬೇಡ, ಬಯಸಿ ಹಾಳಾಗಿ ಹೋಗಬೇಡ. ಹಾಲಾದರೂ ಚಿಂತೆಗಿಲ್ಲ, ನಿನ್ನನ್ನು ಮಾತ್ರ ಕೂಡುವುದು ಬಿಡುವುದಿಲ್ಲ. ಲೋ ಭಂಡನೆ, ಹೇ ಮೋಹನಾಂಗಿ, ಒಮ್ಮನೆಯನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಬೇಡ. ಪ್ರಾಣ ಹೋದರೂ ನನ್ನ ಹಾಸ್ಯನ್ನು ಬಿಟ್ಟು ಬಿಡು ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟ ಹೋಗಬೇಡ. ಹಾಗೇ ಸತಿ ರತಿಗನ್ನು ಕುಲವಾಗೆಂದರೆ ದುರುಳ ದುಷ್ಟ ಎಂದು ನುಡಿಯುವುದು ಸರಿಯಲ್ಲ. ಏಕೆ? ಎಷ್ಟು ನಿತ್ತರಿಸಿಕೊಂಡ ಕಾಲಕ್ಕೂ ನಿನ್ನ ಮಕ್ಕಳು ಎಂದೇಳಿಲ್ಲ. ನಿನ್ನ ಕೆಟ್ಟ ಬುದ್ಧಿ ಬಿಡಲಿಲ್ಲ. ದೌರ್ಜನ್ಯದಿಂದ ನಿನ್ನನ್ನು ಎತ್ತಿಕೊಂಡು ಹೋಗುವೆನೇ ಮೋಹನಾಂಗಿ. ಬಾ ಸುಂದರಿ. ಭ್ರಷ್ಟ ಹಾಗೇ ಮೋಹನಾಂಗಿ, ಏನಿಂದ ವಿಶ್ವವಿದ್ಯ ತಪಗೆಟ್ಟನ, ಎದರಿಂದ ವಾಸಿನ ತುಟಿಗೆಟ್ಟನ. ಎಲೆ
ಅಹೇ ಮೋಹನಾಗಿ ಗುರುಪತಿಯ ತಾರಿಯನ್ನು ಬಯಸಿ ಚಂದ್ರನು ಭವಿಷ್ಯಕ್ಕೆ ಹೌದೇನು ಸುಂದರಿ? ಅದರಂತೆ ನೀನು ನನ್ನನ್ನು ಬಯಸಿ ಕೆಟ್ಟು ಹೋಗಬೇಡ. ನಾನು ಹಾಳಾಗುವುದಿಲ್ಲ ಸುಂದರಿ. ನಿನ್ನ ಕಟ್ಟಿಕೊಂಡು ಈ ರಾಜ್ಯವನ್ನೇ ಹಠವನ್ನು ಬಿಡು. ಎಷ್ಟು ಮಾತ್ರ ನನ್ನ ಮೇಲಿನ ಹಾಸ್ಯನ್ನು ಬಿಟ್ಟು ಇಲ್ಲಿಂದ ಹೊರಟೋಗು ಮೂಡ. ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ. ನನ್ನ ಜೊತೆ ಬಂದರೆ ನಿನ್ನನ್ನು ಕರೆದುಕೊಂಡು ಹೋಗುವಿನ ಸುಂದರಿ. ಹಾಗೇ ಗಿಂದು ಮುಖಿ ಗುರುಪತ್ನಿಯನ್ನು ಬಯಸಿದ ಚಂದ್ರನು ಕಲೆಗುಂದಿದನು, ಸೀತೆ ಎಂಬಯಸಿದ ಶಕಂಠನು ಹತನಾದನೆಂದು ಇಂದಿನ ಪುರಾಣವನ್ನು ಹೇಳಿದೆಯಲ್ಲ. ಹೇಳುವುದು ಕೇಳದಕ್ಕೆ ನಾನು ಸಿದ್ಧನಿಲ್ಲ. ಹೌದೇ ಎನ್ನಂ ಕೊಲ್ಲುವ ದಾತರಿರುವರು ಅದಂಬೇಳ ಅವರೊಡನೆ ಕದನ ಮಾಡಿ ಸೀಳಿ ಸಾವಿರ ಹೋಲ್ ಮಾಡಿ ನಿನ್ನನ್ನು ಎತ್ತಿಕೊಂಡು ಹೋಗುವೇ. ಹೆಣ್ಣನೆ ಹೇ ಮೋಹನಂಗೆ ಎತ್ತಿಕೊಂಡು ಹೋಗುವ. ಹೌದು ಸುಂದರಿ. ನನ್ನನ್ನೇನು ಗೊಂಬೆಯನ್ನು ತೆಗೆದುಕೊಂಡ್ರಿ ಸುಂದರಿ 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 ಗಮನೆ ಎತ್ತಿಕೊಂಡು ಹೋಗಿವೆ ಎಂದು ಹೇಳಿದೆಯಲ್ಲ. ನಾನು ಈ ಪರಿ ಭಂಗ ಮಾಡಿದರೂ ನನ್ನನ್ನು ಕೂಡುವುದಿಲ್ಲ ಎಂದಲ್ಲ ಸುಂದರಿ. ಸಹಜವಾಗಿ ಅದಕ್ಕಾಗಿ ನಾನು ಎತ್ತಿಕೊಂಡು ಹೋಗುವೆನು. ನೀಚಾತ್ಮ ಹೇ ಮೋಹನಂಗೆ ಪಾಪಾತ್ಮ ಹೇ ಸುಂದರಿ ನಡತೆಯ ಹೇ ಮೋಹನಾಂಗಿ ಮಾತಿಗೆ ನಿನ್ನ ಪತಿಗಳು ಎಲ್ಲಿರುವರೆಂದು ಕೇಳಿಯಲ್ಲ. ಹೌದು ಸುಂದರಿ. ತೋರಿಸಬೇಕೆ? ತೋರಿಸು ಸುಂದರಿ. ಇವತ್ತೇ ನಿರ್ಧಾರ ಮಾಡುವೆನು ಸುಂದರಿ. ಏನು ನಿರ್ಧಾರ ಮಾಡುವ? ಅವರನ್ನು ಕೊಂದು ಅವರ ಹೆಣದ ಮೇಲೆ ನಿನ್ನನ್ನು ಮದುವೆ ಮಾಡಿಕೊಳ್ಳುವೆನು ಸುಂದರಿ. ಹೌದು ಸುಂದರಿ. ನೀನು ಅಂಥವನ ಅಂತಾನೆ ಬಲಾಢ್ಯನ ಸುಂದರಿ. ಹೇ ಮೋಹನಾಂಗಿ ಹಾಗಾದ್ರೆ ಅಲ್ಲಿ ನನ್ನ ಪತಿಗಳು ಬರೋರು ನೋಡು. ಎಲ್ಲಿ ಸುಂದರಿ? ಅಲ್ಲಿ ಎಲ್ಲಿ ಸುಂದರಿ? ಬಳಿ ರೇಗಲ್ಲ ಈ ಸಾರಥಿ ಕೈಗೆ ಸಿಕ್ಕ ಹಕ್ಕಿಗೆ ಓಡಿ ಹೋಗಿದ್ದಲ್ಲ. ಹೌದು ದೇವ. ಇದನ್ನ ನಾನು ನೋಡಿಕೊಳ್ಳುವ ಸಾರಥಿ ಮುಂದೆ ತೋರಿಸುವ ಎಲ್ಲ ಚಮತ್ಕೃತೆ. ನಿಮ್ಮ